ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹಾಗೆ ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಇವತ್ತಿನ ಒಂದು ವಿಶೇಷವಾದ ಬ್ಲಾಗಲ್ಲಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಇದು ಫಸ್ಟ್ ಅನ್ಬಾಕ್ಸಿಂಗ್ ಅಂತಲೇ ಹೇಳ್ಬೋದು ನಮ್ಮ ಚಾನಲಲ್ಲಿ. ಸೊ ಏನು ಅಂತ ನೋಡೋಣ, ಮತ್ತೆ ತಡ ಮಾಡೋದು. ತಗೊಂಬೋಗ. ಈ ವಿಶೇಷವಾದ ಒಂದು ಅನ್ಬಾಕ್ಸಿಂಗಲ್ಲಿ ಏನಿದೆ ಏನು ಎತ್ತ ಎಲ್ಲ ನೋಡೋಣ. ಒಂದು ಪಾಸಿಟಿವ್ ವೈಬ್ಸನ್ನು ಇಟ್ಕೊಂಡು ಇವತ್ತಿನ ಅನ್ಬಾಕ್ಸ್ ವಿಡಿಯೋನ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ತೊಗೊಂಡು ಬಸಿದ್ವಿ. ಇದು ಹುವಾಮ wisdom flute. wisdom flute. ಮತ್ತೆ ಇದು ಈಗ ನೆಕ್ಸ್ಟ್ ಕಟ್ ಮಾಡೋದು ತೊಗೊಂಬ ಏನಂತ. ನನಗೂ ಗೊತ್ತಿಲ್ಲ, ಸರ್ಪ್ರೈಸ್ ಅಂತಲೇ ಹೇಳ್ಬೋದು ಇದು. ಅಂತ ಏನು ವಿಶೇಷ ಪಾಸಿಟಿವ್ ವೈಬ್ಸ್ ಅಂದರೆ ಏನಾದರೂ ಒಂದು ಪಾಸಿಟಿವ್ನೆಸ್ ಇರ್ಬೋದು ಇದ್ರಾಗ ಅಂದ್ಕೊಂಡಿನಿ. ನೋಡೋಣ ಏನು ಅಂತ. Be careful. Be careful. It will cut your hands. Come. नको तसंच थांब. असंच कर. Yes. ಇದು ಹುವಾಮ ಭಗವದ್ಗೀತಾ. ಯಾವುದು ಇದು? ಹುವಾಮ ಭಗವದ್ಗೀತಾ. ಆ್ಯಕ್ಚುಲಿ ನಮ್ಮ ಮಾವನವರು ಇದನ್ನ ಬುಕ್ ಮಾಡಿರೋದು, ಆನ್ಲೈನ್ ಬುಕ್ ಮಾಡಿದ್ರು ಅಮೆಝಾನಲ್ಲಿ. ಹಳ್ಳು ಹಳ್ಳು ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗೈತಿ ಇದು ಅಮೆಝಾನ್. ಪಿಕ್ಚರ್ ಇದು. ವಾವ್, ವೆರಿ ನೈಸ್. ಭಗವದ್ಗೀತಾ. ನಮ್ಮ ಪಾಪ ಹಾಕ್ಯಾರ. ದೀಪಕ್ ಸುರೇಶ್ ಚಂದ್ರ ಚವಾಣ್. ಭಗವದ್ಗೀತಾ ಒಂದು ಇದು ಐತೆ. ಭಗವದ್ಗೀತಾ ಸರಿ, ನೀ ಕಡೆ ಬಾ. ಈ ಫ್ಲೂಟ್ ಇರ್ಬೇಕು ಮಮ್ಮ, ಈ ಫ್ಲೂಟ್ ಇರ್ಬೇಕು. ಇದ್ರದ್ದು ಫ್ಲೂಟ್. ಹಾಂ, ನೋಡ್ರಿ ಭಗವದ್ಗೀತಾನ ನಮ್ಮ ಮನೆಯಲ್ಲಿ ಇವತ್ತು ನಾವು ಪ್ಯಾಕನ್ನು ಒಂದು ಅನ್ಬಾಕ್ಸ್ ಮಾಡಿದ್ವಿ. ಏನಾಗ್ಬಿಟ್ಟು असं हाताला हे होते. थांब थोडंसं. हळू ಎಷ್ಟು ಕ್ಯೂರಿಯಾಸಿಟಿ ನೋಡಿ ಇವನಿಗೆ. ಕಾಡ್ಲಿಕ್ಕೆ ಮೀ चलता भी है. ऐसे बैक साइड दिखा उसका. बैक. अरे ಬಾಕ್ಸ್ ಇದು ಪುಸ್ತಕ ಇದ್ರೊಳಗೆ. ಇದ್ರಾಗ ಈ ಫ್ಲೂಟ್ ಸೇಮ್ ಇಲ್ಲೋ. ನೋಡ್ರಿ, ಇದ್ರಾಗ ಇದೈತಿ, ಇದ ಫ್ಲೂಟ್ ಐತಿ. ವಾವ್, ಮೈ ಗಾಡ್. ಹಾಗೆ ನೋಡ್ಬೇಕು. ಸೊ ಇವತ್ತಿನ ಒಂದು ವಿಶೇಷವಾದ ಅನ್ಬಾಕ್ಸಿಂಗ್ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅನ್ಬಾಕ್ಸಿಂಗ್ ತುಂಬ ಕ್ಯೂರಿಯಾಸಿಟಿ ಆಗಿತ್ತು. ನನಗೂ ಗೊತ್ತಿರಲಿಲ್ಲ, ನಮ್ಮ ಮಾವನವ್ರು ಬುಕ್ ಮಾಡಿದ್ರಿಂದ. ಸೊ ಅನ್ಬಾಕ್ಸ್ ಮಾಡೋಕ್ಕೆ ತುಂಬಾ ಖುಷಿ ಆಯಿತು. ತಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿದ್ದೀನಿ. ಈಗ
ಭಗವದ್ಗೀತಾ ಒಂದು ಪಾಸಿಟಿವ್ ವೈಬ್ಸನ್ನು ಇಟ್ಕೊಂಡು ಇವತ್ತು ಒಂದು ಅನ್ಬಾಕ್ಸಿಂಗ್ ಅಂತ ಮಾಡಿದ್ದೆ. ಸರಿ ಸಿದ್ದು, ಸೊ ತಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದ್ರು ನೋಡಿದ್ರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಥ್ಯಾಂಕ್ ಯು. ಬಾಯ್. ಬಾಯ್.